ಅಸ್ಸಲಾಮು ಅಲೈಕುಮ್ ಎಲ್ಲರಿಗೂ ನಮಸ್ಕಾರ. ಮರಿಯಮ್ ಟಿಪ್ಸ್ ಇನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನನ್ನ ಪ್ರೀವಿಯಸ್ ಕ್ಯೂ ಎನ್ ಎ ಸಿ ಒಂದು ವೀಡಿಯೋಲಿ ನಾನು ಹೇಳಿದ್ದೆ. ಈ ಒಂದು ವೀಡಿಯೋನ ಕೆಳಗಡೆ ಯಾರೆಲ್ಲ ಕಮೆಂಟ್ ಮಾಡ್ತೀರಾ, ನೆಕ್ಸ್ಟ್ ಕ್ಯೂ ಎನ್ ಎ ವೀಡಿಯೋಲಿ ನಾನು ನಿಮಗೆ ಆನ್ಸರ್ನ ಮಾಡ್ತೀನಿ ಅಂತ. ಸೊ ಯಾರೆಲ್ಲ ಫಸ್ಟ್ ಕಮೆಂಟ್ ಮಾಡಿದ್ದಾರೆ ಅದರಿಗೆ ನಾನು ಇವಾಗ ಆನ್ಸರ್ನ ಮಾಡ್ತಾ ಹೋಗ್ತೀನಿ. ಕಮಲಾಕ್ಷಿ ಅವರು ಹೇಳಿದ್ದಾರೆ, ಹಾಯ್ ಮ್ಯಾಮ್, ನನ್ನ ಹಸ್ಬೆಂಡ್ಗೆ ಸ್ಪಾಮ್ ಕೌಂಟ್ ತುಂಬ ಕಡಿಮೆ ಇದೆ. ಡಾಕ್ಟರ್ ಹತ್ರ ಹೋಗಿದ್ವಿ, ಐ ವಿ ಎಫ್ಗೆ ಹೋಗಬೇಕು ಅಂತ ಹೇಳಿದರು, ಬಟ್ ನನಗೆ ಐ ವಿ ಎಫ್ ಬೇಡ, ಪ್ಲೀಸ್ ಒನ್ ಮಂತ್ವರೆಗೂ ವೆಯ್ಟ್ ಮಾಡ್ತೀವಿ ಮ್ಯಾಮ್, ಪ್ಲೀಸ್ ಏನಾದರೂ ಟಿಪ್ಸ್ ಹೇಳಿ ಪ್ಲೀಸ್ ಅಂತ ಹೇಳಿದ್ದಾರೆ. ಸೊ ನನ್ನ ವೀಡಿಯೋಸ್ ನೋಡಿ ಯಾರು, ಅದರಲ್ಲಿ ಮಕಾರೂಟ್ ಬಗ್ಗೆ ಒಂದು ವೀಡಿಯೋ ಮಾಡಿದ್ದೀನಿ. ಮಕಾರೂಟ್ ಪೌಡರ್ನ ಕೊಡಿ, ಹಾಗೂ ನೆನ್ನೆ ಮಾಡಿರುವಂತಹ ಕಲ್ಲೋಂಜಿ ಸೀಡ್ ಆಯಿಲ್ನ ಒಂದು ಟೀ ಸ್ಪೂನ್ ಕೊಡಿ. ಇದರಿಂದ ತುಂಬಾ ಇಂಪ್ರೂವ್ಮೆಂಟ್ ಆಗುತ್ತೆ ಸ್ಪರ್ಮ್ ಕೌಂಟಲ್ಲಿ, ಸ್ಪರ್ಮ್ ಮೊರ್ಟಾಲಿಟಿ ಮೋರ್ಫಾಲಜಿಯಲ್ಲಿ. ಹಾಗೂ ಶುಗರ್ ಕೇನ್ ಜ್ಯೂಸಲ್ಲಿ ಸುಣ್ಣನ ಮಿಕ್ಸ್ ಮಾಡ್ಕೊಂಡು ಕೊಡಿ, ಅದು ಕೂಡ ತುಂಬಾ ಸಹಾಯ ಮಾಡುತ್ತೆ. ಹಾಗೂ ಪ್ರಾಣಾಯಾಮ ಮಾಡೋಕ್ಕೆ ಹೇಳಿ, ಸ್ಮೋಕಿಂಗ್ ಹಾಗೂ ಡ್ರಿಂಕಿಂಗ್ ಮಾಡ್ತಾ ಇದ್ದರೆ, ಆಲ್ಕೋಹಾಲ್ ಇಂಟೇಕ್ ಮಾಡ್ತಾ ಇದ್ದರೆ ಬಿಡೋಕ್ಕೆ ಹೇಳಿ, ಓಕೆನಾ? ಸೊ ರವಿ ಅವರು ಓಕೆ ಅಂದಿದ್ದಾರೆ. ಸುರೇಶ್ ಅವರು, ಅಕ್ಕ ನಿಮ್ಮ ನಂಬರ್ ಕೊಡಿ ಅಂತ ಹೇಳಿದ್ದಾರೆ. ರೋಷನ್ ಓವ್ಯುಲೇಷನ್ ಅಂತ ಹೇಳಿದ್ದಾರೆ. ಹೇಮಾ ಅವರು ಪ್ಲೀಸ್ ಹೇಳಿ ಅಂತ ಹೇಳಿದ್ದಾರೆ. ಸುರೇಶ್ ಹಾಯ್, ಹರ್ಷ ಹರ್ಷ ಹಾಯ್. ಹಾಗೂ ನಾನೆಲ್ಲ ಯಾರಿಗೆಲ್ಲ ರಿಪ್ಲೈ ಮಾಡಿಲ್ಲ ಅವ್ರಿಗೆ ಇಲ್ಲಿ ನಾನು ಆನ್ಸರ್ ಮಾಡ್ತಾ ಹೋಗ್ತೀನಿ. ಶಿಲ್ಪಾಶ್ರೀ, ನೈಸ್ ಇನ್ಫಾರ್ಮೇಷನ್ ಅಂತ ಹೇಳಿದ್ದಾರೆ, ಥ್ಯಾಂಕ್ ಯು. ಮಾಲಾಗೌಡ, ಹಾಯ್ ಮ್ಯಾಮ್, ಗುಡ್ ಇನ್ಫಾರ್ಮೇಷನ್, ಸೀಡ್ ಸೈಕ್ಲಿಂಗ್ ವೀಡಿಯೋ ಕಳಿಸಿ. ಡಿಯರ್, ನಾನು ಒಂದು ವೀಡಿಯೋ ಮಾಡ್ತೀನಿ, ಅದರ ಕೆಳಗಡೆ ಎಲ್ಲನೂ ಒಂದು ವೀಡಿಯೋಸ್ನ ಲಿಂಕ್ ಕೊಟ್ಟಿರ್ತೀನಿ. ನನ್ನ ಒಂದು ಪಾಪ್ಯುಲರ್ ವೀಡಿಯೋಸ್ನ ಲಿಂಕ್ ಹಾಕಿರ್ತೀನಿ, ಲೈಕ್ ಸೀಡ್ ಸೈಕ್ಲಿಂಗ್ ಅಂತ ಬರೆದು ಪಕ್ಕ ಲಿಂಕ್ ಹಾಕಿರ್ತೀನಿ, ಅಲ್ಲಿಂದ ಹೋಗಿ ನೀವು ಚೆಕ್ ಮಾಡ್ಕೊಳ್ಳಿ. ನೀವು ನಿಮ್ಮ ಒಂದು ಅಭಿಪ್ರಾಯನ ಕೂಡ ತಿಳಿಸಿ, ಈ ಥರ ಒಂದು ವೀಡಿಯೋ ಬೇಕಾ ಬೇಡವಾ ಅಂತ, ಓಕೆನಾ? ಕೀರ್ತನ ಅವರು ಥ್ಯಾಂಕ್ಸ್ ಅಂತ ಹೇಳಿದ್ದಾರೆ, ಆನ್ಸರ್ ಥ್ಯಾಂಕ್ಸ್ ಅಂತ ಹೇಳಿದ್ದಾರೆ. ಲಲಿತಾ, ಹಾಯ್ ಮ್ಯಾಮ್, ನನಗೂ ನಾನು 6 ಡೇಟಿಗೆ ಪೀರಿಯಡ್ ಆಗ್ತೀನಿ. ಓವ್ಯುಲೇಷನ್ ಯಾವಾಗ? ಡಿಯರ್, ನಿಮ್ಮದು 16 to 26 ಆಗುತ್ತೆ, ಓಕೆನಾ, ಓವ್ಯುಲೇಷನು. ಸೊ ಇಲ್ಲಿ ಹೇಮಾ ಅವರು ಹೇಳಿದ್ದಾರೆ, ಮತ್ತೆ ಯಾವಾಗ ಟ್ರೈ ಮಾಡಬೇಕು ಪ್ರೆಗ್ನೆನ್ಸಿ ಹೇಳಿ ಅಂತ, ಅಷ್ಟೇ ಅವರು ಹೇಳಿರೋದು, ಇನ್ನೇನು ಹೇಳಿಲ್ಲ. ಇನ್ಕಂಪ್ಲೀಟ್ ಕಾಮೆಂಟ್ ಅಂತಲೇ ಹೇಳ್ಬೋದು. ಲಿಖಿತಾ ಅವರು ಹೇಳಿದ್ದಾರೆ, ಹೆಲೋ ಮ್ಯಾಮ್, ಆರ್ ಯು ದೇರ್, ಪ್ಲೀಸ್ ರಿಪ್ಲೈ. ಶಾಲಿನಿ ಹೇಳಿದರೆ, ಶಾಲಿನಿ ಅವರು ಹೇಳಿದ್ದಾರೆ, ಪ್ಲೀಸ್ ನನಗೆ ಯೋಗಾಸನದ್ದು ವೀಡಿಯೋ ಮಾಡಿ. ಡಿಯರ್, ಯೋಗಾಸನದ್ದು ನಾನು 5 ಯೋಗಾಸನ ಹೇಳಿದ್ದೀನಿ, ಅದರ ಒಂದು ನೀವು ಕಪಾಲಭಾತಿ, ಅನುಲೋಮ್ ವಿಲೋಮ ಆಗಿರ್ಬೋದು, ಅದೆಲ್ಲ ಹೋಗಿ ನೀವು ಯೂಟ್ಯೂಬಲ್ಲಿ ಅದರ ಒಂದು ಹೆಸರನ್ನು ಹೊಡೆದು ನೀವು ಸರ್ಚ್ ಮಾಡಿದರೆ ಪ್ರಾಕ್ಟಿಕಲ್ಲಾಗಿ ನಿಮಗೆ ತುಂಬ ವೀಡಿಯೋಸ್ ಸಿಗುತ್ತೆ, ಅಲ್ಲಿಂದ ನೀವು ನೋಡ್ಕೋಬೋದು. ಹಾಯ್ ಮ್ಯಾಮ್, ಎಂಡೋಮೆಟ್ರಿಯಮ್ ಲೈನಿಂಗ್ ಬಗ್ಗೆ ಒಂದು ವೀಡಿಯೋ ಮಾಡಿ ಅಂತ ವೀಣಾ ಅವ್ರು ಹೇಳಿದರೆ ಖಂಡಿತ ಮಾಡೋಣ. ರಮ್ಯಾ ಅವ್ರು ಹೇಳಿದ್ದಾರೆ, ಮೇಡಮ್, ವೀರ್ಯ ಹೊರಗಡೆ ಬಂದರೆ ಮಗು ಆಗೋ ಚಾನ್ಸಸ್ ಇರಲ್ವಾ ಅಂತ. ವೀರ್ಯ ಹೊರಗಡೆ ಬರೋದು ಕಾಮನ್, ಬಟ್ ಆ ವೀರ್ಯದಲ್ಲಿ ಇರುವಂತಹ ಸ್ಪರ್ಮ್ನ ಕ್ವಾಲಿಟಿ ಮ್ಯಾಟರ್ ಆಗುತ್ತೆ. ಹಾಗೂ ನೀವು ಓವ್ಯುಲೇಷನ್ ಪೀರಿಯಡಲ್ಲಿ ಲೆಗ್ ಅಪ್ ದಿ ವಾಲ್ ಪೊಸಿಷನ್ ಟ್ರೈ ಮಾಡಿದರೆ ಪ್ರೆಗ್ನೆಂಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮೇಘ ಅವರು ಹೇಳಿದ್ದಾರೆ, ನಾನು ನಿಮ್ಮ ಟಿಪ್ಸ್ನ ಫಾಲೋ ಮಾಡ್ತಾ ಇದ್ದೀನಿ ಅಂತ. ಥ್ಯಾಂಕ್ಸ್ ಡಿಯರ್, ಒಳ್ಳೆಯದು ಮಾಡಿ, ನಿಮಗೆ ದೇವರು ಒಳ್ಳೆಯದು ಮಾಡಲಿ, ಓಕೆನಾ? ಶ್ರುತಿ ಅವರು ಹೇಳಿದ್ದಾರೆ, ಪ್ಲೀಸ್ ರಿಪ್ಲೈ ಮಾಡಿ ಅಂತ. ಲಕ್ಷ್ಮಿ ಅವರು ಹೇಳಿದ್ದಾರೆ, ಮ್ಯಾಮ್, ನನಗೆ 2 ಟ್ಯೂಬು ಬ್ಲಾಕ್ ಆಗಿದೆ, ನಾನು ಪ್ರೆಗ್ನೆನ್ಸಿ ಆಗ್ತೀನಾ. ಅಡಿಯ, ನೀವು ಟ್ಯೂಬ್ ಬ್ಲಾಕ್ ಇದ್ದರೆ ನಿಮಗೆ ಕಪಾಲಭಾತಿ ಅರ್ಧ ಗಂಟೆ ಮಾಡಿ. ಕಪಾಲಭಾತಿ ಮಾಡೋದರಿಂದ ಟ್ಯೂಬ್ ಅನ್ಬ್ಲಾಕ್ ಆಗುತ್ತೆ, ಹಾಗೂ ಕ್ಯಾಸ್ಟ್ರಾಲ್ ಅಪ್ಲಿಕೇಶನ್ ಮಾಡ್ಕೊಳ್ಳಿ. ಕಪಾಲಭಾತಿ ಮಾಡೋದರಿಂದ ಟ್ಯೂಬ್ ಅನ್ಬ್ಲಾಕ್ ಆಗದಲ್ಲದೆ ಸಿಸ್ಟ್ ಫೈಬ್ರೇಟ್ ಇದ್ದರೂ ಅದು ಕೂಡ ಕ್ಯೂರ್ ಆಗುತ್ತೆ ಅಂತಲೇ ಹೇಳ್ಬೋದು. ಕಪಾಲಭಾತಿ ತುಂಬಾ ಇಂಪಾರ್ಟೆಂಟ್ ಕನ್ಸೀವ್ ಆಗೋಕ್ಕೆ. ಸವಿತಾ ಕೂಡ ಹೇಳಿದ್ದಾರೆ, ಹಾಯ್ ಮ್ಯಾಮ್, ನಾನು ಮಕ್ಕಳು ಆಗಿಲ್ಲ ಅಂತ ಹಾಸ್ಪಿಟಲ್ಗೆ ತೋರಿಸಿದೆ, ಅವರು ನಿಮ್ಮ ಗರ್ಭಕೋಶ ಚಿಕ್ಕದಿದೆ ಅಂತ ಹೇಳಿದರು, ಇದರಿಂದ ಮಕ್ಕಳು ಆಗಲ್ವಾ? ಡಿಯರ್, ಗರ್ಭಕೋಶ ಚಿಕ್ಕದಿದ್ದರೆ ಡೆಫಿನೆಟ್ಲಿ ಆಗುತ್ತೆ, ಬಟ್ ಪ್ರೆಗ್ನೆಂಟ್ ಆಗ್ತೀರಾ ನೀವು, ಬಟ್ 3 to 5 ಮಂತ್ಸಲ್ಲಿ ನಿಮಗೆ ಒಂದು ಅವರು ಸ್ಟಿಚಸ್ನ ಹಾಕ್ತಾರೆ, ಯಾಕಂದರೆ ಮಿಸ್ಕ್ಯಾರಿಯೇಜ್ ಆಗಬಾರ್ದು ಅಂತ, ಓಕೆನಾ? ಸೊ ಆಶಾ ರಾಣಿ ಅವರು ಹೇಳಿದ್ದಾರೆ, ಮ್ಯಾಮ್, ನಾವು 2ನೇ ಬೇಬಿಗೆ ಟ್ರೈ ಮಾಡ್ತಾ ಇದ್ದೀವಿ, ಪೀರಿಯಡ್ 28ನೇ ದಿವಸಕ್ಕೆ, 2 ಅಥವಾ 3 ಬ್ಲೀಡಿಂಗ್ ಇದೆ, 2 ಇಯರ್ಸಿಂದ ಟ್ರೈ ಮಾಡ್ತಾ ಇದ್ದೀವಿ, ಏನಾದರೂ ಪ್ರಾಬ್ಲಮ್ಮ? 2 to 3 ಬ್ಲೀಡಿಂಗ್ ಇರೋದು ನಾರ್ಮಲ್, ಏನೂ ಪ್ರಾಬ್ಲಮ್ ಇಲ್ಲ. ಅಭಿಷೇಕ್ ಹೇಳಿದ್ದಾರೆ, ಮ್ಯಾಮ್, ನಾನು ಅರ್ಪಿತಾ, ನನಗೆ ವೈಟ್ ಡಿಸ್ಚಾರ್ಜ್ ಆಗ್ತಿದೆ, ಮತ್ತು 2 ಇಯರ್ಸ್ ಆಗಿದೆ, ಮದುವೆಯಾಗಿ ಬೇಬಿ ಆಗ್ತಿಲ್ಲ. ಸೊ ಆಯುರ್ವೇದಿಕ್ ಮೆಡಿಸಿನ್ ತೊಗೋತಿದ್ದೀನಿ, ಪ್ರಾಬ್ಲಮ್ ಆಗಲ್ವಾ? ಆಯುರ್ವೇದಿಕ್ ಮೆಡಿಸಿನ್ ಯಾವುದೇ ರೀತಿ ನಿಮಗೆ ಅಷ್ಟು ಜಾಸ್ತಿ ಅಡ್ಡ ಪರಿಣಾಮ ಬೀರಲ್ಲ, ಆರಾಮಾಗಿ ನೀವು ತೊಗೊಳ್ಳಿ, ಓಕೆನಾ? ಕೈರು ರಫಿ ಅವರು ಹೇಳಿದ್ದಾರೆ, ವೀಕ್ಲಿ 2 ಆಮ್ಲೆಟ್ ತಿನ್ಬೋದಾ? ಪ್ರಾಬ್ಲಮ್ ಇದೆಯಾ? ಏನೂ ಪ್ರಾಬ್ಲಮ್ ಇಲ್ಲ, ತಿನ್ನಿ. ಮೇಘಾ ಅವರು ಹೇಳಿದ್ದಾರೆ, ಮೇಡಮ್, ವೈಟ್ ಬ್ಲೀಡಿಂಗ್ ಆಗ್ತಾ ಇದೆ, ಅದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ? ಅಗೇನ್, ವೈಟ್ ಬ್ಲೀಡಿಂಗ್ ನಿಮಗೆ ಸ್ವಲ್ಪ ಆಗ್ತಿದ್ದರೆ ನಾರ್ಮಲ್, ಬಟ್ ಜಾಸ್ತಿ ಆಗ್ತಿದ್ದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಪಲ್ಲವಿ ಅವರು ಹೇಳಿದರೆ, ಸಿಸ್ ನನಗೆ ಅಬಾರ್ಷನ್ ಆಗಿದೆ, ರೆಗ್ಯುಲರ್ ಪೀರಿಯಡ್ ಸಿಸ್,
1 ಇಯರಿಂದ ಡಾಕ್ಟರ್ಗೆ ಕನ್ಸಲ್ಟ್ ಮಾಡಿ ಟ್ರೀಟ್ಮೆಂಟ್ ತಗೋದಿದ್ದೀನಿ. ಪ್ರೆಗ್ನೆಂಟ್ ಆಗಿದ್ದು ಅದು ಅಬಾರ್ಷನ್ ಆಯಿತು. ನೆಕ್ಸ್ಟ್ ಏನು ಮಾಡಬೇಕು ಡಿಯರ್? ನೀವು ಬ್ಲ್ಯಾಕ್ ರೈಸ್ ಇನ್ ವಾಟರ್ ತಗೊಳ್ಳಿ, ಹಾಗೂ ನಾನು ಮುಂಚೆ ಹೇಳಿದ ಹಾಗೆ ಪೊಮೆಗ್ರೆನೇಟ್ ಜ್ಯೂಸಲ್ಲಿ, ದಾಳಿಂಬೆ ಜ್ಯೂಸಲ್ಲಿ ಗೋಧಿ ಗಾತ್ರದ ಸುಣ್ಣ ಹಾಕ್ಕೊಂಡು ಕುಡೀರಿ, ಡೈಲಿ ಕುಡೀರಿ. ನಿಮಗೇನಾದರೂ ಕಿಡ್ನಿ ಪ್ರಾಬ್ಲಮ್ ಇದ್ದರೆ ಇದು ಕುಡಿಬೇಡಿ. ಅದರ ಬದಲು ನೀವು ಲವಂಗ ರೆಮಿಡಿನ ಮಾಡ್ಬೋದು, ಓಕೆನಾ? ಸೊ ಜೊತೇಲಿ ಲೆಗ್ ಅಪ್ ದಿವಾಲ್, ಹೇರ್ ವಾಶ್ ಹಾಗೂ ಪ್ರಾಣಾಯಾಮ ಮಾಡಿ. ಚೈತ್ರ ಅವರು ಹೇಳಿದರೆ ಇನ್ಫೆಕ್ಷನ್ ಇದ್ದರೆ ಪ್ರೆಗ್ನೆಂಟ್ ಆಗಲ್ವಾ, ಇನ್ಫೆಕ್ಷನ್ ಈಗ ಏನು ಮಾಡಬೇಕು? ಇನ್ಫೆಕ್ಷನ್ ಇದ್ದರೆ ಪ್ರೆಗ್ನೆಂಟ್ ಆಗೋಕ್ಕೆ ಕಷ್ಟ ಆಗುತ್ತೆ, ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕು. ಅದಾದಮೇಲೆ ತುಂಬ ದೊಡ್ಡ ದೊಡ್ಡ ಕಮೆಂಟ್ನ ಮಾಡಬೇಡಿ ಫ್ರೆಂಡ್ಸ್. ಚೈತ್ರ ಅವರು ಹೇಳಿದರೆ ಹಸ್ಬೆಂಡು ಕೌಂಟ್ ಕಡಿಮೆ ಇದೆ. ಡಿಯರ್, ನಾನು ಮೊದಲೇ ಹೇಳಿದ್ದೀನಿ, ಅದನ್ನು ನೀವು ಕೂಡ ಫಾಲೋ ಮಾಡಿ. ಕಲ್ಪನಾ ಅವರು ಹೇಳಿದರೆ ಸಿಸ್ ಎಗ್ ರಿಲೀಸ್ ಆಗ್ತಾ ಇಲ್ಲ ಅಂತ ಹೇಳಿದರೆ, ಡಿಯರ್ ನೀವು ಇದಕ್ಕೆ ಟ್ರೀಟ್ಮೆಂಟ್ನ ತೊಗೊಳ್ಳಿ ಡಾಕ್ಟರ್ ಹತ್ರ. ಅದರ್ವೈಸ್ ನೀವು ನನ್ನ ಒಂದು ಓವ್ಯುಲೇಷನ್ ಬೂಸ್ಟಪ್ ಮಾಡುವಂತಹ ರೆಮಿಡಿ ಇದೆ ಲವಂಗ, ಅದನ್ನು ಕೂಡ ನೀವು ಟ್ರೈ ಮಾಡ್ಬೋದು ಅಪ್ ಟು 3 ಮಂತ್ಸ್. ಆಸಿಫ್ ಅವ್ರು ಹೇಳಿದರೆ ಬೇಬಿ ಗರ್ಲ್ ಆಗಲಿಕ್ಕೆ ಯಾವ ಟೈಮ್ ಬೆಸ್ಟ್ ಅಂತ, ಇದ್ರ ಬಗ್ಗೆ ವೀಡಿಯೋನ ಮಾಡೋಣ. ಸುರೇಶ್ ಅವ್ರು ಹೇಳಿದರೆ ನಾನು ಪೀರಿಯಡ್ 1 ಮಂತಿಂದ ಆಗ್ತಿಲ್ಲ, ಪ್ರೆಗ್ನೆಂಟ್ ಆಗಿದ್ದೀನ ತಿಳ್ಕೋಬೇಕು, ಪೀರಿಯಡ್ ಮಿಸ್ ಆಗಿ 1 ವೀಕಿಗೆ ನೀವು ಟೆಸ್ಟ್ ಮಾಡ್ಕೊಳ್ಳಿ. ಚಸ್ವ ಅವ್ರು ಹೇಳಿದರೆ ಥ್ಯಾಂಕ್ಸ್ ಮೇಡಮ್ ರಿಪ್ಲೈ ಮಾಡಿದ್ದಕ್ಕೆ, ಯು ಆರ್ ವೆಲ್ಕಮ್. ವಿದ್ಯಾ ಅವ್ರು ಹೇಳಿದರೆ ಮ್ಯಾಮ್ ನಂದು 3rd ಮೆಸೇಜ್ ಮಾಡ್ತಿರೋದು, ರಿಪ್ಲೈ ಮಾಡ್ತಿಲ್ಲ. ನಿಮ್ಮ ಒಂದು ಕಮೆಂಟ್ ಯಾವುದು ಅಂತ ಇಲ್ಲಿ ಕಾಣ್ತಿಲ್ಲ ಡಿಯರ್. ಪೂಜಾ, ಮೇಡಮ್ ನನಗೆ 13th ಪೀರಿಯಡ್ ಇದೆ, ಬಟ್ ನನಗೆ ಇವಾಗ ವೈಟ್ ಬ್ಲೀಡಿಂಗ್ ಜಾಸ್ತಿ ಆಗ್ತಿದೆ, ಇದರಿಂದ ಏನಾದರೂ ಪ್ರಾಬ್ಲಮ್? ವೈಟ್ ಬ್ಲೀಡಿಂಗ್ ಜಾಸ್ತಿ ಇದ್ದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಕಡಿಮೆ ಇದ್ದರೆ ನೋ ಪ್ರಾಬ್ಲಮ್. ಲಕ್ಷ್ಮಿ ಅವರು ಹೇಳಿದರೆ ಥ್ಯಾಂಕ್ ಯು ಸೋ ಮಚ್ ಡಿಯರ್, ಇಟ್ಸ್ ವೆರಿ ಹೆಲ್ಪ್ಫುಲ್ ಟಿಪ್ಸ್ ಫಾರ್ ಆಲ್, ಗಾಡ್ ಬ್ಲೆಸ್ ಯು, ಗಾಡ್ ಬ್ಲೆಸ್ ಯು ಟು ಡಿಯರ್, ಓಕೆನಾ? ಸತೀಶ್ ಅವರು ಹೇಳಿದರೆ ಹಾಯ್ ಅಂಬಿಕಾ, ನನಗೆ ಒಂದು ಮಗು ಇದೆ, ಆದರೆ ನಾರ್ಮಲ್ ಡೆಲಿವರಿ ಆಗಿದೆ, ಕೂರುವಾಗ ಹೇಳುವಾಗ ಪ್ರೈವೇಟ್ ಪಾರ್ಟಲ್ಲಿ ಗ್ಯಾಸ್ ಬರುತ್ತೆ, ಈ ಥರ ಇದ್ದರೆ ಪ್ರೆಗ್ನೆಂಟ್ ಆಗುತ್ತಾ ಹೇಳಿ. ಡೆಫಿನೆಟ್ಲಿ ಆಗುತ್ತೆ, ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ. ಹಾಯ್ ಮ್ಯಾಮ್, ಎಷ್ಟು ದಿನ ಟ್ರೈ ಮಾಡಬೇಕು ಪಾಪು ಆಗೋಕ್ಕೆ? ಅಟ್ಲೀಸ್ಟ್ 3 ಮಂತ್ಸ್ ನೀವು ಹೋಮ್ ರೆಮಿಡಿ ಜೊತೆ ನಿಮ್ಮ ಒಂದು ಓವ್ಯುಲೇಷನ್ ಟೈಮಲ್ಲಿ ಸಂಪರ್ಕನ ಇಟ್ಕೊಳ್ಳಿ, ಓಕೆನಾ? ಲಾಸ್ಟ್ ಮಂತ್ 31st ಆಗಿದ್ದೀನಿ, ಈ ಮಂತ್ 1ಕ್ಕಾಗಿದ್ದೀನಿ, ಓವ್ಯುಲೇಷನ್ ಯಾವಾಗ? ಡಿಯರ್ ನಿಮಗೆ ಓವ್ಯುಲೇಷನ್, ನೀವು 1 ಡೇಟಿಗೆ ಪೀರಿಯಡ್ ಆಗಿದ್ದೀರಾ, 10th-20th ನಿಮಗೆ ಓವ್ಯುಲೇಷನ್ ಆಗುತ್ತೆ, ಓಕೆನಾ? ಅಕ್ಕ ನನಗೆ ಪ್ರತಿ ಸಲನೂ 21ಕ್ಕೆ ಮುಟ್ಟು ಆಗುತ್ತೆ, ಸೊ ನಾನು ಅಂಡನೂ ಬಿಡುಗಡೆ ಯಾವಾಗ? 21ನೇ ಆಗುತ್ತೆ. ಡಿಯರ್ ನಿಮ್ಮ ಒಂದು ಓವ್ಯುಲೇಷನ್ 1ನೇ 10ನೇ ಆಗುತ್ತೆ, ಓಕೆನಾ? ಸೊ ರಜಿನಿ ಅವ್ರು ಹೇಳಿದ್ದಾರೆ ಅಕ್ಕ ನನಗೆ ಲೆಫ್ಟ್ ಸೈಡ್ ಲೈಟಾಗಿ ಹೇಳ್ದಂಗೆ ನೋವಿದೆ, ತುಂಬ ಬಿಸಿ ಇದೆ ಹೊಟ್ಟೆಲಿ ಅಕ್ಕ. ಡಿಯರ್ ನಿಮಗೆ ಓವ್ಯುಲೇಷನ್ ಅಥವಾ ಇಂಪ್ಲಾಂಟೇಷನ್ ಆಗ್ತಾ ಇರ್ಬೋದು, ಮೋಸ್ಟ್ಲಿ ಓವ್ಯುಲೇಷನ್ನೇ ಸಿಂಪ್ಟಮ್ಸ್ ಇರ್ಬೋದು ನಿಮಗೆ, ಓಕೆನಾ? ಒಂದು ಸೈಡಲ್ಲಿ ನಿಮಗೆ ನೋವು ಕಂಡು ಬರ್ತಾ ಇದೆ ಅಂದರೆ ಓವ್ಯುಲೇಷನ್ ಸಿಂಪ್ಟಮ್ಸ್ ಇರ್ಬೋದು. ಸೌ ಸೌ ಅವರು ಹೇಳಿದರೆ ಮೇಡಮ್ ನನ್ನ ಹೆಸರು ಸೌಭಾಗ್ಯ ಅಂತ, ರೀಓಪನ್ ಮಾಡಿಸಿಕೊಂಡಿದ್ದೇನೆ, ಮಗು ಆಗುತ್ತಾ? ಡಿಯರ್ ನೀವು ಇದ್ರ ಬಗ್ಗೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಥ್ಯಾಂಕ್ ಯು ಸಿಸ್ ಉತ್ತರ ಕೊಟ್ಟಿದ್ದಕ್ಕೆ. ನನ್ನ ಏಜ್ 26, ಪ್ರೆಗ್ನೆನ್ಸಿ ತೊಂದರೆ ಇಲ್ವಾ? ಡೆಫಿನೆಟ್ಲಿ ಇಲ್ಲ, 26ಲ್ಲಿ ಆರಾಮಾಗಿ ಕನ್ಸೀವ್ ಆಗ್ಬೋದು. ಆಫ್ಟರ್ 30 ಇಯರ್ಸ್ ಸ್ವಲ್ಪ ಇನ್ಫರ್ಟಿಲಿಟಿ ಪ್ರಾಬ್ಲಮ್ನ ಫೇಸ್ ಮಾಡಬೇಕಾಗಿ ಬರುತ್ತೆ. ರತ್ನ, ಥ್ಯಾಂಕ್ ಯು ಮೇಡಮ್, ನಾನು ನಿಮ್ಮ ಟಿಪ್ಸ್ನ ಫಾಲೋ ಮಾಡ್ತಾ ಇದ್ದೀನಿ, ನೋಡೋಣ. ಮತ್ತು ಸ್ವೀಟ್ಸ್ ಜಾಸ್ತಿ ತಿನ್ನಬಾರ್ದ, ಸ್ವೀಟ್ಸ್ನ ಆದಷ್ಟು ಅವಾಯ್ಡ್ ಮಾಡಿದ್ರೇ ಒಳ್ಳೆಯದು ಹೆಲ್ತಿಗೆ, ಓವರಾಲ್ ನಿಮ್ಮ ಒಂದು ಫರ್ಟಿಲಿಟಿ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಶ್ರುತಿ ಅವರು ಹೇಳಿದರೆ ಮ್ಯಾಮ್ ನಂದು 40 or 39 ಪೀರಿಯಡ್ ಸೈಕಲ್ ಇದೆ, 25ಗೆ ಆಗಿದ್ದೀನಿ ಈ ಮಂತ್, ನನ್ನ ಓವ್ಯುಲೇಷನ್ ಯಾವಾಗ ಬರುತ್ತೆ? ಡಿಯರ್ ನಿಮ್ಮ ಒಂದು ಓವ್ಯುಲೇಷನ್ 5-15 ಒಳಗೆ ಬರುತ್ತೆ, ಓಕೆನಾ? ಆಮೇಲೆ ಶಿಲ್ಪಾ ಅವರು ಹೇಳಿದರೆ ಅಕ್ಕ ನೀವು ಹೇಳಿರುವ ಟಿಪ್ಸ್ ಜೊತೆಗೆ ಡಾಕ್ಟರ್ ಕೊಡೋ ಟ್ಯಾಬ್ಲೆಟನ್ನು ತೊಗೋಬೋದಾ, ಏನಾದರೂ ಫಾಲೋ ಮಾಡ್ಬೋದಾ ಅಕ್ಕ? ಎರಡನ್ನೂ ಫಾಲೋ ಮಾಡ್ಬೋದಾ ಅಕ್ಕ ಅಂತ. ಡಿಯರ್ ನೀವು ಯಾವುದಾದ್ರೂ ಒಂದನ್ನು ಫಾಲೋ ಮಾಡಿ, ಇಲ್ಲ ಡಾಕ್ಟರ್ ಕೊಟ್ಟಿರುವಂತಹ ಒಂದು ಮೆಡಿಸಿನ್ನ ಫಾಲೋ ಮಾಡಿ, ಇಲ್ಲ ಅದು ಬಿಟ್ಟು ಹೋಮ್ ರೆಮಿಡಿನ ಫಾಲೋ ಮಾಡಿ. ಯಾವ ಹೋಮ್ ರೆಮಿಡಿನ ನೀವು ಫಾಲೋ ಮಾಡಿದ್ರೆ ಅಟ್ಲೀಸ್ಟ್ 3 ಮಂತ್ಸ್ ನೀವು ಫಾಲೋ ಮಾಡಬೇಕಾಗಿ ಬರುತ್ತೆ. ಇದು ಆದಷ್ಟು ಜಾಸ್ತಿ ಬೇಗ ರಿಸಲ್ಟ್ ಕೊಡುತ್ತೆ, ಆದರೆ ಕೆಲವರಲ್ಲಿಗೆ ಮಾತ್ರ ಕೊಡುತ್ತೆ. ಅಟ್ಲೀಸ್ಟ್ ನೀವು 3 ಮಂತ್ಸ್ ಟ್ರೈ ಮಾಡಿ, 3 ಮಂತ್ಸಲ್ಲಿ ನಿಮಗೆ ಆ ಒಂದು ರೆಮಿಡಿಗೆ ಏನು ಬೆನಿಫಿಟ್ ಕೊಟ್ಟಿಲ್ಲ ಅಂದರೆ ಅದನ್ನು ಬಿಟ್ಟು ನೀವು ಬೇರೆ ರೆಮಿಡಿನ ಫಾಲೋ ಮಾಡಿ. ಬಟ್ ಖಂಡಿತವಾಗಲಿಯೂ ಹೆಲ್ದಿ ಪ್ರೆಗ್ನೆನ್ಸಿನ ಹೊಂದ್ಬೋದು ಹೋಮ್ ರೆಮಿಡಿಯಿಂದ ಅಂತಲೇ ಹೇಳ್ಬೋದು, ಓಕೆನಾ? ಎಷ್ಟೋ ಜನ IVI IVF ಒಂದು ಮಾಡಿಕೊಂಡು
ಫೇಲ್ ಆಗಿದ್ರು ಕೂಡ ಹೋಮ್ ರೆಮಿಡಿಯನ್ನು ಫಾಲೋ ಮಾಡಿ ಕನ್ಸೀವ್ ಆಗಿದ್ದಾರೆ. ಓಕೆನಾ, ಓವ್ಯುಲೇಷನ್ ಟ್ರ್ಯಾಕ್ ಮಾಡ್ತಿದ್ದೀನಿ, ಓವ್ಯುಲೇಷನ್ ಟೈಮಲ್ಲಿ ವೈಟ್ ಡಿಸ್ಚಾರ್ಜ್ ಆಗ್ತಾ ಇಲ್ಲ, ಏನು ಮಾಡೋದು? ಡಿಯರ್, ಓವ್ಯುಲೇಷನ್ ಟೈಮಲ್ಲಿ ಮೋಸ್ಟ್ಲಿ ಒಂದು ವೈಟ್ ಡಿಸ್ಚಾರ್ಜ್ ಅನ್ನೋ ಸಿಂಪ್ಟಮ್ಸ್ ಕಂಡು ಬರುತ್ತೆ, ಇನ್ನೊಂದು ಸ್ವಲ್ಪ ಜನಕ್ಕೆ ಕಂಡು ಬರೋದಿಲ್ಲ, ನೋ ಪ್ರಾಬ್ಲಮ್. ಅದರಲ್ಲೂ ನಿಮಗೆ ಡೌಟ್ ಇದ್ದರೆ ಫಾಲಿಕ್ಯುಲರ್ ಸ್ಟಡಿ ಮಾಡಿಸಿ. ಓಕೆನಾ, ಸೊ ಫ್ರೆಂಡ್ಸ್ ಇವತ್ತಿಗೆ ಎಷ್ಟು ಸಾಕು ಅಂತ ಭಾವಿಸ್ತೀನಿ. ವಿಡಿಯೋ ತುಂಬ ಲೆಂದಿ ಆಗಿಬಿಟ್ಟಿರುತ್ತೆ. ಸೊ ಇನ್ನೂ ನಿಮಗೇನಾದರೂ ಕ್ವೆಶನ್ಸ್ ಇದೆ ಈ ಒಂದು ವಿಡಿಯೋ ಕೆಳಗೆ ಹಾಕಿ ನೆಕ್ಸ್ಟ್ ವಿಡಿಯೋದಿಂದ ನಾನು ಮಾಡ್ತೀನಿ. ಓಕೆನಾ, ಸೊ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.